ಬಾಸ್ ಅಷ್ಟು ಡಿ ಬಾಸ್ ಕೂಡ ಅಷ್ಟೇ, ಇವರಿಬ್ರು ಒಂದಾಗಬೇಕನ್ನೋದು ನಮ್ಮ ಅಭಿಲಾಷೆ. ಇವರಿಬ್ರು ಒಟ್ಟಿಗೆ ಒಂದು ವೇದಿಕೆಗೆ ಹಂಚಿಕೊಂಡ್ರು ರೀಸೆಂಟ್ ಆಗಿ ಅಂತಂದು ಕೇಳಿನೇ ಬಹಳ ಖುಷಿ ಆಯ್ತು. ನನಗೂ ಖುಷಿ ಆಯ್ತು ಸರ್, ಏನೇರಿ ನಮಗೂ ಖುಷಿ ಆಯ್ತು. ಆಲ್ಮೋಸ್ಟ್ ಅಬೌಟ್ 6-7 ಇಯರ್ಸ್ ನಂತರ ನಾನು ಡೈರೆಕ್ಟ್ ಆಗಿ ನೋಡಿದ್ದು ಇಬ್ಬರು ಒಬ್ರಿಗೊಬ್ರು. ಐ ಥಿಂಕ್ ವಿ ಆರ್ ಓಕೆ ಸರ್. ಖುಷಿ ಆಯ್ತು ಸರ್, ಸರ್ ಒಂದು ಮಾತು ಹೇಳ್ತೀನಿ ಕೇಳಿ, 101% ಹೇಳ್ತೀನಿ ಕೇಳಿ. ನಾನು ನಿಮಗೆ ಒಂದು ಮಾತು ಹೇಳಿದೆ, ಶೇಕ್ ಹ್ಯಾಂಡ್ ಆಗಲಿ ಇನ್ನೊಂದಾಗಲಿ ಯಾವುದು ದೊಡ್ಡದೇ ಅಲ್ಲ ಸರ್. ಒಂದು ವಿಚಾರ ಸರಿ ಹೋಗಕ್ಕೆ ಹಿಂಗೆ ಸರಿ ಹೋಗುತ್ತೆ, ಪಾಯಿಂಟ್ ಅದಲ್ಲ. ನಾನು ಹೇಳಿದ್ದು ಕೆಲವೊದಕ್ಕೆ ಕಾಲಾವಕಾಶ ಕೊಡಿ. ಕಾರಣ ಏನಂದರೆ ಮನಸ್ಸುಗಳಲ್ಲಿ ಪ್ರಶ್ನೆಗಳಿರ್ತವೆ, ಯಾವುದೇ ಸಂಬಂಧ ಇರಲಿ, ಅದು ಏನೇ ಥರ ಇರಲಿ, ಕರೆಕ್ಟ್ ಅದು ಬಿಡಿ. ಇವಾಗ ವಿ ಆರ್ ಟೂ ಡಿಫ್ರೆಂಟ್ ಪೀಪಲ್ ಆ್ಯಂಡ್ ಟೂ ಮೆಚ್ಯೂರ್ಡ್ ಪೀಪಲ್. ವಿ ಆರ್ ಟೂ ಮೆಚ್ಯೂರ್ಡ್ ಪೀಪಲ್. ಐ ಥಿಂಕ್ ಥಿಂಗ್ಸ್ ವಿಲ್ ಹ್ಯಾಪನ್. ಜಸ್ಟ್ ಹೋಲ್ಡ್ ಆನ್.